ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವಾಗ ತಾನೇ ಒಂದು ಹೊಸ ಪ್ರೊಫೈಲ್ ಡೀಟೇಲ್ಸ್ನ ಶೇರ್ ಮಾಡಿದ್ದಾರೆ. ಪ್ರೊಫೈಲಲ್ಲಿ ನೋಡಿ, ಗಂಡನ ಒಂದು ಸಾಮಾನು ತುಂಬಾ ಚಿಕ್ಕದು ಇದೆ, ದಪ್ಪ ಗುಡ್ಡ ಇದ್ದವರ ಜೊತೆಯಲ್ಲಿ ಸಮಯ ಒಂದು ಕೊಡುವ ಆಸೆ ಕೂಡ ಆಗಿದೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಸೊ ಈ ಒಂದು ಪ್ರೊಫೈಲ್ ಮಾತ್ರ ಪ್ರತಿ ಒಬ್ಬ ಪರ್ಸನಿಗೆ ಕೂಡ ಇಷ್ಟ ಆಗುತ್ತೆ. ಸೊ ಕೊನೆವರೆಗೂ ನೋಡಿ. ಹಾಗೆಯೇ ಅವರು ಒಂದು ಸ್ಕೋಡಾ ಆಕ್ಟಿವಾ ಅಂತೇಳಿ ಒಂದು RS ಒಂದು ಮಾಡೆಲ್ದ ಒಂದು ಕಾರ್ನ ಬಗ್ಗೆ ಕೂಡ ರಿವ್ಯೂ ಕೊಟ್ಟಿದ್ದಾರೆ. ಸೊ ಆ ಒಂದು ಸ್ಪೋರ್ಟ್ಸ್ ಕಾರ್ ಹೇಗೆಲ್ಲ ಇದೆ ಏನಂತೇಳಿ ಕೊನೆಯದಾಗಿ ನಿಮಗೆ ಎಕ್ಸ್ಪ್ಲೇನ್ನ ಕೂಡ ಮಾಡ್ತಾ ಹೋಗ್ತೇನೆ. ಹಾಗೆಯೇ ಇವಳ ಹೆಸರು ಬಂದುಬಿಟ್ಟು ಪೂಜಾ ಅಂತೇಳಿ ಹೇಳ್ಕೊಂಡಿದ್ದಾರೆ. ವಯಸ್ಸು 35ರ ಒಂದು ಪ್ರಾಯ ಅಂತೇಳಿ ಹೇಳ್ಕೊಂಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಮೈಕಟ್ಟು ನೋಡಿದ್ರೆ ಸ್ಲಿಮ್ ಆಗಿದ್ದಾಳೆ ಅಂತ ಹೇಳ್ಕೊಂಡಿದ್ದಾರೆ. ನೋಡಲು ತುಂಬಾ ಒಂದು ಸುಂದರವಾಗಿ ಇದ್ದಾಳೆ ಮತ್ತು ಲಕ್ಷಣ ಕೂಡ ಇದ್ದಾಳೆ ಅಂತ ಹೇಳ್ಕೊಂಡಿದ್ದಾರೆ. ಮತ್ತು ಇವಳ ಕೆಲಸ ನೋಡೋದಾದರೆ ಒಂದು ಅಡುಗೆ ಮಾಡ್ತಾ ಮನೆಯಲ್ಲೇ ಇರ್ತಾಳೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಕಂಡ ವೆಲ್ಡಿಂಗ್ ಕೆಲಸ ಕೂಡ ಮಾಡ್ತೇನೆ ಅಂತೇಳಿ ಮಾಹಿತಿಯಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಸಮಸ್ಯೆ ನೋಡೋದಾದರೆ ಮಧ್ಯಾಹ್ನದ ಒಂದು ಸಮಯದಲ್ಲಿ ಜಾಸ್ತಿ ಒಂದು ಚಟ ಬರುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಬಯಕೆ ನೋಡೋದಾದರೆ ಯಜಮಾನ ಇಲ್ಲದಾಗ ಮನೆಗೆ ಒಂದು ಕರೆಸಿಕೊಂಡು ಮಾಡಿಸಿಕೊಡೋ ಒಂದು ಬಯಕೆ ಕೂಡ ಆಗ್ತಿದೆ ಅಂತೇಳಿ ಈ ಒಂದು ಮಾಹಿತಿಯಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ನೋಡಿ, ಯಾರಿಗಾದರೂ ಮಧ್ಯಾಹ್ನದ ಒಂದು ಸಮಯದಲ್ಲಿ ನೀವು ಫ್ರೀ ಇದ್ದರೆ ಇಲ್ಲ ರಾತ್ರಿಯ ಒಂದು ಸಮಯದಲ್ಲಿ ಅವರು ಕೂಡ ಹೇಳ್ತೇನೆ ಅಂತ ಹೇಳ್ಕೊಂಡಿದ್ದಾರೆ. ಸೊ ಆ ಒಂದು ಟೈಮಲ್ಲಿ ನೀವು ಆರಾಮ್ಸೆ ಹೋಗ್ಬೋದು ಅಂತೇಳಿ ಮಾಹಿತಿಯಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಗಂಡ ಇಲ್ಲದಾಗ ಇವಳಿಗೆ ಆಗುವ ಒಂದು ಬಯಕೆ ಹೀಗೆಲ್ಲ ಇದೆ ನೋಡಿ ಅಂತ ಹೇಳ್ಕೊಂಡಿದ್ದಾರೆ. ನಮ್ಮ ಹತ್ತಿರ ಹಣ ಆಸ್ತಿ ಎಲ್ಲ ಕೂಡ ಇದೆ, ಬಟ್ ಆದರೆ ಗಂಡನಿಗೆ ಹೆಚ್ಚಾಗಿ ನನಗೆ ಸಮಯ ಕೊಡಲು ಆಗ್ತಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ರಾತ್ರಿ ಹೊತ್ತಿನಲ್ಲಿ ನನ್ನ ಒಂದು ಆಸೆಗಳನ್ನು ಪೂರೈಸಲು ಯಾರೂ ಸಿಗ್ತಿಲ್ಲ ಅಂತೇಳಿ ಹೇಳ್ಕೊಂಡಿದ್ದಾರೆ. ಜೊತೆಗೆ ನಾನು ಹೇಳುವ ಒಂದು ವಿಳಾಸಕ್ಕೆ ಬೇಗ ಬಂದು ಹೋಗುವಂಥ ಗಂಡು ಯಾರಾದರೂ ಇದ್ದರೆ ಬರ್ಬೋದು ಅಂತ ಹೇಳ್ಕೊಂಡಿದ್ದಾರೆ. ಯಾರಾದರೂ ನನ್ನ ಒಂದು ಕೇಯುವ ಆಸೆ ಇದ್ದವರು ಒಮ್ಮೆ ಕಾಮೆಂಟಲ್ಲಿ ನಿಮ್ಮನ್ನ ಒಂದು ನಂಬರ್ನ ಮೆಸೇಜ್ ಮಾಡಿ ಅಂತೇಳಿ ಹೇಳ್ಕೊಂಡಿದ್ದಾರೆ. ಫ್ರೆಂಡ್ಸ್ ನೋಡಿ, ಮೆಸೇಜ್ ಮಾಡಿದರೆ ಖಂಡಿತವಾಗ್ಲೂ ನಾನೇ ಕರೆ ಮಾಡ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಮತ್ತು ಬಳಿ ಬಂದಾಗ ನೀವು ಹೇಗಾದರೂ ನನ್ನನ್ನು ಉಪಯೋಗಿಸಿಕೊಳ್ಳಬಹುದು ಅಂತೇಳಿ ಮಾಹಿತಿಯಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ನೋಡ್ಲಿಕ್ಕೆ ಹೋದರೆ ಅವ್ರ ಹತ್ರ ಒಂದು ಕಾರ್ ಏನಿದೆಯಲ್ಲ, ಇದು ಅಪ್ಕಮಿಂಗ್ ಒಂದು ಕಾರ್ ಕೂಡ ಆಗಿರುತ್ತೆ. ಸೊ ಈ ಒಂದು ಕಾರ್ನ ಬಗ್ಗೆ ರಿವ್ಯೂ ನೋಡ್ಲಿಕ್ಕೆ ಹೋದರೆ ಸ್ಕೋಡಾ ಆಕ್ಟಿವಾ ಅಂತೇಳಿ ಒಂದು RS V4 ಅಂತೇಳಿ ಇದು 4 ಅಂತೇಳಿ ಒಂದು ಕಾರ್ ಏನಿದೆಯಲ್ಲ, ಸೊ ಈ ಒಂದು ಕಾರ್ ನೋಡೋಕೆ ಹೋದರೆ ಸೆಡನ್ ಬಾಡಿ ಶೇಪ್ ಕೂಡ ಆಗಿರುತ್ತೆ. ಇದರ ಒಂದು ಪ್ರೈಸ್ ನೋಡ್ಲಿಕ್ಕೆ ಹೋದರೆ ನಿಮಗೆ ಅಪ್ರಾಕ್ಸಿಮೇಟ್ ಒಂದು 45 ಲ್ಯಾಕ್ ತನಕ ಇದರ ಒಂದು ಪ್ರೈಸ್ ಕೂಡ ಬೀಳ್ಬೋದು ಅಂತ ಹೇಳ್ಕೊಂಡಿದ್ದಾರೆ. ಜಸ್ಟ್ ಓನ್ಲಿ ಫಾರ್ ಒನ್ ಕಲರ್ ಅವೈಲಬಲ್ ಕೂಡ ಇದೆ ಅಂತೇಳಿ ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಓನ್ಲಿ ರೆಡ್ ಕಲರ್ ಮಾತ್ರ ಇವಾಗ ಪ್ರೆಸೆಂಟ್ ಅವೈಲಬಲ್ ಇದೆ. ಮತ್ತು ಎಕ್ಸ್ಪೆಕ್ಟೇಷನ್ ಡೇಟ್ ಬಂದುಬಿಟ್ಟು ಆಗಸ್ಟ್ 2024 ಅಂತ ಹೇಳ್ಕೊಂಡಿದ್ದಾರೆ. ಇದು ಕಾಂಪಿಟೇಟ್ ಮಾಡುತ್ತೆ ಆಲ್ಮೋಸ್ಟು ಮರಿಡಿಯನ್ ಮತ್ತು ಫಾರ್ಚುನರ್ ಇಂತಹ ಒಂದು ಕಾರಿ ಕೂಡ ಒಂದು ಕಾಂಪಿಟೇಟ್ ಕೂಡ ಮಾಡುತ್ತೆ ಅಂತೇಳಿ ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಇದೇನು ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದು ಕಾರ್ನ ಒಂದು ಇಮೇಜ್ ಆಗಿರುತ್ತೆ. ಹಾಗೆ ಒಳಗಡೆ ಒಂದು ಡ್ಯಾಶ್ ಬೋರ್ಡ್ ಕೂಡ ತುಂಬಾ ಚೆನ್ನಾಗಿದೆ. ಮತ್ತು ಪ್ರತಿಯೊಂದು ಕೂಡ ಆಲ್ಮೋಸ್ಟ್ ಇದರಲ್ಲಿ ಮ್ಯಾನ್ಯಲ್ ಆಗಿರುತ್ತೆ. ಮತ್ತು ಒಳಗಡೆ ಕೂಡ ತುಂಬಾ ಚೆನ್ನಾಗಿ ಕೂಡ ಇದೆ ಅಂತೇಳಿ ಮಾಹಿತಿಯಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದು ಫ್ರಂಟಲ್ಲಿ ಏನು ನೋಡ್ತಿದ್ರಲ್ಲ, ಇದು ಸ್ಕೋಡಾ ಅಂತೇಳಿ ತನ್ನದೇ ಒಂದು ಬ್ರ್ಯಾಂಡ್ ಕೂಡ ಶೋ ಅಪ್ ಆಗುತ್ತೆ. ಮತ್ತು ಫ್ಯೂಲ್ ಟೈಪ್ ನೋಡಿಕೋದ್ರೆ ಪೆಟ್ರೋಲ್ ಆಗಿರುತ್ತೆ. ಮತ್ತು ಇದರ ಇಂಜಿನ್ CC 1984 CC ಅಂತ ಹೇಳ್ಕೊಂಡಿದ್ದಾರೆ. ಟ್ರಾನ್ಸ್ಮಿಷನ್ ಎಲ್ಲ ಮ್ಯಾನ್ಯಲ್ ಆಗಿರುತ್ತೆ ಮತ್ತು ಬಾಡಿ ಶೇಪ್ ಶೆಡನ್ ಆಗಿರುತ್ತೆ ಅಂತೇಳಿ ಮಾಹಿತಿಯಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಫ್ರೆಂಡ್ಸ್ ನೋಡಿ, ಇದಿಷ್ಟು ಅವರ ಒಂದು ಮಾಹಿತಿ ಆಗಿರುತ್ತೆ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಮತ್ತು ಸಂಪೂರ್ಣ ಮಾಹಿತಿ ಬೇಕಾಗಿದ್ದಲ್ಲಿ ಕರೆ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು.